ನಾನು ನಿಮ್ಮನ್ನ ನೋಡ್ತಾನೆ ಮಾತು ಮಾತಿಗೂ ನನ್ನ ನಿಮ್ಮ ಮೋಹದ ಬಲಿಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀನಿ. ಹೆಜ್ಜೆ ಹೆಜ್ಜೆಗೂ ನನ್ನ ನಿಮ್ಮ ಆಗಿನ ಮಾಡಿಕೊಳ್ಳಲು ಆತರ ಪಡ್ತಾ ಇದ್ದೀನಿ. ಯಾಕೆ ನಿಮ್ಮಲ್ಲಿ ಈ ದುರಾಸೆ? ಹೆಣ್ಣು ನಾಡಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂತ ಏನಂತ ತಿಳಿದುಕೊಂಡಿದ್ದೀರಿ ನೀವು? ಮಾರುಕಟ್ಟೆಯಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಮಣ್ಣಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ? ಹೆಣ್ಣು ಅಂದ್ರೆ ಪವಿತ್ರವಾದ ಪಾತ್ರದಲ್ಲಿರುವ ಬೆಣ್ಣೆಯನ್ನು ತಿಳಿದುಕೊಂಡಿದ್ದೇನೆ ಅಂಬಿಕಾ. ಈ ಬೆಣ್ಣೆ ಅಂತ ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಹಾಳಾಗಿ ಕಂಡಿತು. ಹಾಲನ್ನು ಕುಡಿಯಬೇಕೆನ್ನುವ ಹಂಬಲ ಈ ನನ್ನ ಮನದಲ್ಲಿ ಹುಟ್ಟಿತು. ಆದರೆ ಪ್ರಯೋಗರ ಹಾಲಿನಲ್ಲಿ ಪ್ರೀತಿ ಎಂಬ ಬೀಜವಿದ್ದಿ ಹಬ್ಬು ಹೋಗಿಬಿಟ್ಟ. ಹಾಲಿನಿಂದ ನೀನು ಮೊಸರಾದೆ. ದಿನಗಳ ಬೆಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ಹಾಲಿನಿಂದ ಮೊಸರಾಗಿ, ಮೊಸರಿನಿಂದ ಬೆಣ್ಣೆಯಾಗಿ ಈಗ ನೀನು ನನ್ನ ಎದುರಿಗೆ ಬಂದು ನಿಂತಿದೀಯಾ ಅಂಬಿಕಾ. ಈ ಸಮಯವನ್ನೇನಾದ್ರೂ ನಾನು ಕೊಯ್ದುಕೊಂಡ್ರೆ ಬೆಣ್ಣೆಯಿಂದ ಕರಗಿ ತುಪ್ಪವಾಗಿ ದೇವರಿಗೆ ಮೀಸಲಾಗುವೆಯಾ? ಈ ನಿನ್ನ ಯೌವನದ ಬೆಣ್ಣೆಯನ್ನು ಯಾರ ಕಣ್ಣಿಗೆ ಕಾಣದಂತೆ ತಿನ್ನಬೇಕೆನ್ನುವ ಹಂಬಲದಿಂದ ಇಲ್ಲಿಗೆ ಓಡೋಡಿ ಬಂದಿದ್ದೇನೆ. ನಿನ್ನಿಂದ ನೀನಾಗಿ ಒಪ್ಪಿಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಆ ನಿನ್ನ ಯೌವನದ ಬೆಣ್ಣೆಯನ್ನು ಕದ್ದು ತಿನ್ನುವ ಕಟುಕ ನಾನಾಗಬೇಕಾಗುತ್ತೆ. ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಡಿಗೆ ಬಾರದ ಬೆಣ್ಣೆಗೆ ನೀ ಕೈ ತೋರಿಸುತ್ತೀಯಾದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನಿನ್ನ ಕೈ ರಕ್ತದ ಮರಗಳು. ನನ್ನ ತುಚ್ಛವಾಗಿ ಕಂಡ್ರೆ ನಿನ್ನ ಯೌವನದ ಅಂಗದಲ್ಲಿರುವ ಅಂದ ಚಂದವನ್ನು ಮಂಗನಾಗಿ ಬಂದು ಕೆಡಿಸಬೇಕಾಗಿತ್ತು. ಈ ಮಂಗ ನಂದಾವಣೆಗೆ ಬರುವ ಮುನ್ನವೇ ಸ್ವಾಗತ ಮಾಡಿಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಆಸನೆ ಹೇಗೆ ತೀರಿಸಿಕೊಳ್ಳಬೇಕೆನ್ನುವ ಛಲ ನನಗೂ ತುಂಬಾ ಚೆನ್ನಾಗಿ ಗೊತ್ತು. ಮುಚ್ಚ ಬಾಯಿ ಚಾಡ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದದ್ದಾದ್ರೆ ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಾವುಟಿಯಾಗಿ ನಿನ್ನ ರಕ್ತವನ್ನೇ ಕುಡಿಬೇಕಾಗತ್ತೆ. ಕುದಿಯುವ ನನ್ನ ಕೋಪವನ್ನ ಕೆಳಗೆ ಕೆಡುಕು ತಂದುಕೊಳ್ಳಬೇಡ. ಒಲಿಯಲಾದ ಹೆಣ್ಣನ್ನ ಕೆಣಕೋದು ಅಂದ್ರೆ ಹೊತ್ತದಲ್ಲಿರೋ ಹಾವನ್ನ ಕೆಣಕಿದಂತೆ. ಹೊಮ್ಮತನದ ಹೊಚ್ಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರ ಎಚ್ಚರದಿಂದ ಬದುಕು. ಎಚ್ಚರ ತತ್ವದ ಉಪದೇಶ ಮಾತುಗಳು ನನ್ನ ಹುಟ್ಟುಗಾಲಿನ ದೂರಿನ ಶ್ರಮ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ನಾನು ಮುಟ್ಟದೆ ಬಿಟ್ಟಿರುಣಲಾಯೇ ಮಾದೇಶ. ಹಾವಿನ ಹುಟ್ಟಿನಲ್ಲಿ ಕೈ ಹಾಕಿದರೆ ಅಪಾಯಕ್ಕೆ ಮೂಲವನ್ನು ತತ್ವವನ್ನು ತಿಳಿದುಕೊಂಡಿದ್ದೇನೆ ನಿಜ. ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಜಿನ ನೃತ್ಯವನ್ನು ಆಡಿಸುವ ನಿಪುಣ ನಾನು. 10 ಹಾವಿನ ಹಲ್ಲನ್ನು ಕಿತ್ತು ವಿಶ್ವವನ್ನು ಕುಡಿಯುವ ಧೈರ್ಯ ಮಾದೇಶನ ಮಂತ್ರದಲ್ಲಿ ತುಂಬಿಕೊಂಡಿರುವಾಗ ಒಂದು ಸಣ್ಣ ಜಾತಿ ಹೆಣ್ಣು ನೀನು ನನ್ನ ಕಣ್ಣಲ್ಲಿ ಒಂದು ಚಿಕ್ಕ ಹೊರ ಕಂಡಂತೆ ಅಷ್ಟೇ. ಕಂಡಂತೆ ಬುಗುಳಿ ನನ್ನ ಕೋಪವನ್ನ ಕೆಂಡದಂತೆ ಮಾಡದಿರೋ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳುವೆಂದು ಭಾವಿಸಬೇಡ. ಒಮ್ಮೆ ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿ ಆಗಲು ಬಯಸಿದ ವಿಶ್ವಾಮಿತ್ರ ಮೇನಕಾ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಯುಗದಲ್ಲಿ ಶ್ರೇಷ್ಠ ಶುಭ ಭಕ್ತ ನಡೆಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹು ಬಲಿಷ್ಠ ನಡೆಸಿಕೊಂಡ ದುಶಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂತವರೋ ಹೆಣ್ಣಿಗಾಗಿ ಹಣ ಆಸ್ತಿ ಐಶ್ವರ್ಯನ ಕಳೆದುಕೊಂಡು ಮಣ್ಣು ಮುಕ್ಕ ಹೋಗಿದ್ದಾರೆ. ಅಂದಾಗ ಒಂದು ಹೆಣ್ಣಿನ ಗುಣಗಳನ್ನ ಅರಿಯೋ ಮಾತಂತೂ ದೂರವಾಯಿತು. ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳೇ ಗೊತ್ತಿಲ್ಲ. ಇದನ್ನೆಲ್ಲ ನಿನ್ನಂತ ಮೂರ್ಖನಿಗೆ ತಿಳಿಸಿ ಹೇಳೋ ಅವಶ್ಯಕತೆಯೂ ನನಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ. ನಾನು ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರೆಯದ ಹೆಣ್ಣನ್ನ ಹಾದಿಯ ಮೇಲೆ ನಿಂದಿಸಿ ಮಾತನಾಡುತ್ತಿಲ್ಲ ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಬರೆಯುವ ನಿನ್ನ ದುರಂತದ ಪುಸ್ತಕದಲ್ಲಿ ಈ ಪುರುಷರ ಪೌರೋಷವನ್ನು ಮರೆತು ಪುಟಗಳನ್ನು ತಿರುಗಿ ಹಾಕಿರುವಿಯಾ?
ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಅದಕ್ಕಾಗಿ ಆಸ್ತಿ ಅಂತಸ್ತು ಸರ್ವನಾಶವಾದ್ರೂ ಪರವಾಗಿಲ್ಲ, ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರೂ ಪರವಾಗಿಲ್ಲ. ಎಷ್ಟು ಆಳಬೇಕೆಂಬ ಕೆಟ್ಟ ಆಟದವನು ನಾನು. ನೋಡಂಬಿಕ, ಸುಮ್ಮನೆ ಹಠ ಮಾಡಬೇಡ. ನೀನು ಹಠ ಮಾಡಿದಟ್ಟು ಗಂಡಿಗೆ ಚಟ ಹೆಚ್ಚಾಗುತ್ತೆ. ಕಮ್ ಒಂದ್ಸಲ ನನ್ನೊಳಗು ನಿಲ್ಲು. ಮುಂದೆ ಹೆಜ್ಜೆ ಇಟ್ಟಿದ್ದೀಯಾದ್ರೆ ನಿನಗೆ ನನ್ನ ಆಡಿಯಲ್ಲ. ನೋಡು ಮಹೇಶ್, ಮರೆಯದಿರು ಸುದ್ದಿ ಮಾಡಬೇಡ. ಸುಡುವ ಅಗ್ನಿಯೊಂದಿಗೆ ಸರಸ ಮಾಡೋದು ಸರಿಯಲ್ಲ. ಅಜ್ಞಾನವನ್ನ ಮುಂದುವರೆಸಿದ್ದೀಯಾದ್ರೆ ನೀನು ನನ್ನ ಕೈಯಲ್ಲಿಯೇ ಅಂತ್ಯ ಕಾಣಬೇಕಾಗುತ್ತೋ ಮೂರ್ಖ. ಅಂತ್ಯ ನನ್ನ ಅಂತ್ಯ ಕಾಣುವ ಮುನ್ನವೇ ಈ ನನ್ನ ನಾಟಕದ ಮಾತು ಪ್ರಾರಂಭವಾಗಬೇಕಾಗಿದೆ ಅಂಬಿಕಾ. ಈ ನಾಟಕದಲ್ಲಿ ನೀನು ನಾಯಕಿಯಾದ್ರೂ ಸರಿ, ಖಳನಾಯಕಿಯಾದ್ರೂ ಸರಿ, ಒಟ್ಟಿನಲ್ಲಿ ನೀನು ಮಾತ್ರ ನನ್ನವನಾಗಬೇಕು. ಪ್ರಥಮ ದರ್ಶವೇ ನಿನ್ನ ಶೀಲಹರಣ. ಮುಂದೆ ಬರುವ ದುರಂತಗಳು ಎದುರಿಸುವ ಧೈರ್ಯ ನನ್ನ ತುಂಬಿದೆ. ಕಮ್ ಒಂದ್ಸಲ ನನ್ನವರು. ಬೇಡ ಬೇಡ, ಹಠಕ್ಕೆ ಬಿದ್ದು ಅವಮಾನವಾಗಬೇಡ. ನನ್ನ ಮಾತು ಕೇಳು. ಮಾತು ಹೇಳುವ ಕೇಳುವ ಸಮಯದ ಮುಗಿದು ಹೋಗಿದೆ. ಏನೇನೇ ಇದ್ರು ಸರಸ ಸಲ್ಲಾಪ ಆಡುವ ಸಂಸ್ಕಾರ. ಅಂತೂ ಮಾತಿಗೆ ಮರ್ಯಾದೆ ನೀಡುವ ಮನುಷ್ಯ ನೀವೆಲ್ಲ. ಕತ್ತೆ ಲಗ್ನ ಚೆಂದಾಗಿ ಒಳ್ಳೆ ಪಾಠ ಕಲಿಯೋದು